ಯಾವ ಕ್ಷೇತ್ರದ ಮತದಾರರ ಮನಸ್ಸು ತುಂಬಾ ದೊಡ್ಡದು, ಅವರ ಮನಸ್ಸಿಗೆ ತಕ್ಕಂತೆ, ಅವ್ರ ವಿಶಾಲವಾದಂತಹ ಹೃದಯಕ್ಕೆ ತಕ್ಕಂತೆ ಮತದಾನದಲ್ಲಿ ಭಾರತೀಯ ಜನತಾ ಪಕ್ಷಕ್ಕೆ ದೇಶದ ಹಿತದೃಷ್ಟಿಯಿಂದ, ಜನರ ಭವಿಷ್ಯ ದೃಷ್ಟಿಯಿಂದ ದೊಡ್ಡ ರೀತಿಯಲ್ಲಿ ಈ ಮನೆ ಆಶ್ವಾದನ ಕಮಲದ ಬುಟ್ಟಿಗೆ ಮೋದಿಜಿಯವರು ಮಾಡ್ತಾರೆ ಅಂತ ನೂರು ಕೂಡ ವಿಶ್ವಾಸ ಆಗಿದೆ. ಅವರು ಒಂದೊಂದು ಹೆಜ್ಜೆ ಇಟ್ಟರು ಕೂಡ ರಾಘಣ್ಣ ಕಟ್ಸಿದ ಕಟ್ಟೆಗಳು ಕಾಣುತ್ತೆ. ಅದರ ಒಂದು ಪಟ್ಟಿಯನ್ನು ಕೂಡ ನಾನು ಕೊಡ್ತೀನಿ. ಅದು ನೀರಾವರಿ ಇರಬಹುದು, ಅದು ಇನ್ಫ್ರಾಸ್ಟ್ರಕ್ಚರ್ ಡೆವಲಪ್ಮೆಂಟ್ ರಸ್ತೆ ಇರಬಹುದು, ಚರಂಡಿ ಇರಬಹುದು, ದೀಪ ಇರಬಹುದು, ಸಮುದಾಯ ಭವನಗಳಿರಬಹುದು, ಬಿಎಸ್ಎನ್ ಟವರ್ಸ್ಗಳಿರಬಹುದು, ಪಟ್ಟಿಯನ್ನ ಕೊಡ್ತೀನಿ. ಎಲ್ಲೆಲ್ಲ ಅವ್ರಿಗೆ ಕಟ್ಟೆ ನೋಡಬೇಕು ಅಂತ ಅನ್ಸುತ್ತೆ ಅವ್ರಿಗೆ ಹೇಳಿ, ಅಲ್ಲಿ ನನ್ನ ಕ್ಷೇತ್ರದ ಸರ್ವಾಂಗೀಣ ಅಭಿವೃದ್ಧಿಯ ವಿಚಾರ ಕೂಡ ಒಂದು ಕೆಲಸ. ಸಂಜೆವರೆಗೂ ಅವಕಾಶ ಇದೆ. ವಿಶೇಷವಾಗಿ ನಮ್ಮ ಮಹಿಳಾ ಮೋರ್ಚಾ ತಾಯಿಂದರು ಮನ್ ಮನೆಗೆ ಭೇಟಿಯನ್ನು ಕೊಟ್ಟು ಮತದಾರರನ್ನು ಒಲಿಸುವಂತ ಕೆಲಸ ಇನ್ನು ನಾಳೆಯಿಂದ ಎಷ್ಟು ಒಂದೂವರೆ ಎರಡು ತಿಂಗಳ ತಪಸ್ಸೇನಿದೆ ಅದು ನಾಳೆ ಮತದಾನದ ಮುಖದ ಜನರು ನಮ್ಮ ಪಕ್ಷದ ಭವಿಷ್ಯವನ್ನು ಬರೆಯುವಂತ ಒಂದು ಕೆಲಸವನ್ನು ಮಾಡ್ತಾರೆ. ವಿಶ್ವಾಸ ಇದೆ. ಜನ ನೂರು ಮೂರು ಮೊದಲಿಗೆಲ್ಲ ಅಂತ ಹೇಳಿದೆ. ನಾನು ಮೂರನೇ ಚುನಾವಣೆ ಈ ನಾಲ್ಕನೇ ಚುನಾವಣೆ ಸ್ಪರ್ಧೆ ಮಾಡಿದೆ. ಮೊದಲನೇ ಚುನಾವಣೆಯಲ್ಲಿ ಸುಮಾರು 50,000 ಅಂತಗಳನ್ನು ಜನ ಆಶ್ವಾದನೆ ಮಾಡಿದ್ದು, ಎರಡನೇ ಚುನಾವಣೆ ಒಂದು 70,000 ಅಂತಗಳನ್ನು ಮಾಡಿದ್ರು, ಮೂರನೇ ಚುನಾವಣೆಯಲ್ಲಿ 235,000 ಅಂತಗಳ ಆಚರಣೆ ಮಾಡಿದ್ರು. ಈ ರೀತಿ ಪ್ರತಿ ಒಂದೊಂದು ಚುನಾವಣೆಯಲ್ಲೂ ಕೂಡ ಮತದಾರರ ವಿಶ್ವಾಸ ಹೆಚ್ಚಿಗೆ ಆಗ್ತಾ ಇದೆ ಬಿಜೆಪಿ ಜೊತೆ. ಈ ಬಾರಿ ಅದನ್ನು ಕೂಡ ಮೀರಿ ಒಂದು ಲೀಡರ್ ನ ನಮ್ಮ ಕ್ಷೇತ್ರದ ಜನ ಕೊಡ್ತಾರೆ ಅಂತ ವಿಶ್ವಾಸ. ಅದೊಂದು ಈ ಬಾರಿ ಅವರು ಕೂಡ ಕಾಂಗ್ರೆಸ್ ವರ್ಸಸ್ ಅದರ್ ಪಾರ್ಟೀಸ್ ಅಂದ್ರೆ ಈ ಬಾರಿ ಜೆಡಿಎಸ್ ನಮಗೆ ಕೈ ಜೋಡಿಸಿರೋದು ನೋಡಕ್ಕೂ ನಮ್ಗೆ ಇನ್ನೂ ಹೆಚ್ಚಿನ ಒಂದು ಶಕ್ತಿ ಬಂದಂಗೆ ಆಗಿದೆ. ವಿಶೇಷವಾಗಿ 2 ವಿಧಾನಸಭಾ ಕ್ಷೇತ್ರದಲ್ಲಿ ಹೆಚ್ಚಿನ ಒಂದು ಅನುಕೂಲ ಇವಾಗ ಆ ಪಕ್ಷದ ಒಂದು ಚೌಕಟ್ಟಿನಲ್ಲಿ ತೀರ್ಮಾನ ತೆಗೆದುಕೊಂಡಿದ್ದಾರೆ. ಪಕ್ಷವನ್ನು ಸಸ್ಪೆಂಡ್ ಮಾಡಿದ್ದಾರೆ. ಕಾನೂನು ತಂದೆ ಆದಂತಹ ಒಂದು ನಿಲುವನ್ನು ತೆಗೆದುಕೊಂಡಿದ್ದಾರೆ.